ನಮಸ್ಕಾರ ಎಲ್ರಿಗೂ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಸಂಗಮ ಬೇಕಿಂಗ್. ಹೇಗಿದ್ದಾರೆ ಎಲ್ಲರೂ? ಐ ಹೋಪ್ ಗೈಸ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನನಗೆ 250 ಗ್ರಾಮ್ನ ಒಂದು ಪುಟ್ಟ ಕೇಕ್ನ ಆರ್ಡರ್ ಬಂದಿದೆ. ಅದರಲ್ಲೂ ಲೆಸ್ ಕ್ರೀಮ್ ಕೇಕ್, ಅಂದರೆ ಸ್ವಲ್ಪ ಹೆಚ್ಚಾಗಿ ಕ್ರೀಮ್ನ ಬಳಸಬೇಡಿ ಅಂತಲೇ ಫಸ್ಟಿಗೆ ಹೇಳಿಬಿಟ್ಟಿದ್ದಾರೆ. ಕಲರ್ ಕಾಂಬಿನೇಷನ್ ಯಾವುದಾದ್ರು ಇಡಿ, ಬಟ್ ಕ್ರೀಮ್ ಜಾಸ್ತಿ ಬೇಡ ಅಂತ ಹೇಳಿ. ಸೊ ಯಾವ ರೀತಿ ಮಾಡಿದ್ದೀನಿ, ಹೇಗೆ ಏನು ಅನ್ನೋದನ್ನು ಪೂರ್ತಿ ವೀಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ಬ್ಯಾಟರ್ ನಾನು ಆಲ್ಮೋಸ್ಟ್ ರೆಡಿ ಮಾಡ್ಕೊತಾ ಇದ್ದೀನಿ, ನೀವು ನೋಡ್ತಾ ಇರೋ ಹಾಗೇ. ಬ್ಯಾಟರ್ಗೆ ಬೇರೆ ಏನಿಲ್ಲ, ನಾರ್ಮಲಾಗಿ ನಾನು 250 ಗ್ರಾಮ್ಗೆ ಕೇಕ್ ಮಾಡ್ತಾ ಇರೋದ್ರಿಂದ 3 to 4 ಟೇಬಲ್ ಸ್ಪೂನ್ ಆಗೋಷ್ಟು ಆಯಿಲ್, ಹಾಗೆ 1/4 ಕಪ್ಪು ಮೊಸರು, ಹಾಗೆ ವೆನಿಲಾ ಎಸೆನ್ಸ್ನ ಹಾಕಿ ವೆಟ್ ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡ್ಕೊಳ್ಳಿ. ಹಾಗೆ ಜರಡಿನ ಇಟ್ಟು 1/2 ಕಪ್ ಮೈದಾ, 1/4 ಕಪ್ ಐಸಿಂಗ್ ಶುಗರ್, ಹಾಗೆ 1 ಟೀ ಸ್ಪೂನ್ ಕಾರ್ನ್ಫ್ಲವರ್, ಹಾಗೆ 1/2 ಟೀ ಸ್ಪೂನ್ ಬೇಕಿಂಗ್ ಪೌಡರ್, 1/4 ಟೀ ಸ್ಪೂನ್ ಬೇಕಿಂಗ್ ಸೋಡಾ, ಹಾಗೆ 1-2-3 ಟೇಬಲ್ ಸ್ಪೂನ್ ಆಗೋಷ್ಟು ಮಿಲ್ಕ್ ಪೌಡರ್ನ ಹಾಕಿ ನೀಟಾಗಿ ಜರಡಿನ ಇಟ್ಟು ಸ್ವಲ್ಪನೇ ನೀರನ್ನ ಆ್ಯಡ್ ಮಾಡ್ತಾ ಮಿಕ್ಸ್ನ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ಒಂದು ಸ್ಮೂತ್ ಬ್ಯಾಟರ್ನ ರೆಡಿ ಮಾಡ್ಕೊಳ್ಳಿ, ಯಾವುದೇ ರೀತಿ ಲಂಗ್ಸ್ ಇಲ್ದ ಹಾಗೆ. ಆ್ಯಂಡ್ ಇಲ್ಲಿ ನಾನು ವೆನಿಲಾ ಬೆಳೆಸಿರೋದ್ರಿಂದ ಪೂರ್ತಿ ಪ್ಲೈನಾಗಿ ಕಾಣ್ತಿದೆ, ಯಾವುದೇ ರೀತಿ ಕಲರ್ ಆ್ಯಡ್ ಇಲ್ಲ. ಸೊ ತುಂಬ ನೀಟಾಗಿ ಬ್ಯಾಟರ್ನ ನನ್ನ ಮನೇಲಿ ಇರುವಂಥ 4.5 ಇಂಚಸ್ ಇರುವಂಥ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೆ. ಫಸ್ಟ್ ಆಯಿಲ್ ಗ್ರೀಸ್ ಮಾಡಿ ಬಟರ್ ಪೇಪರ್ ಕೂಡ ನಾನು ಆಲ್ರೆಡಿ ಅದಕ್ಕೆ ಸೆಟ್ ಮಾಡಿಟ್ಟಿದ್ದೆ. ಸೊ ಇದನ್ನು ಸ್ಪ್ಯಾಚುಲಾದಿಂದ 1-2 ಸಲ ಟ್ಯಾಪ್ ಮಾಡಿ ಈ ರೀತಿ ನೋಡ್ತಾ ಇರಲ್ಲ ಹೇರ್ ಪಾಕೆಟ್ ಯಾವ ರೀತಿ ಬ್ಲಾಸ್ಟ್ ಆಯಿತು ಅಂತ. ಸೊ ಆ ರೀತಿ ಹೇರ್ ಪಾಕೆಟ್ಸ್ನ ರಿಮೂವ್ ಮಾಡ್ಕೊಳ್ಳಿ. ಅದಾದಮೇಲೆ ಫಸ್ಟೇ ಪ್ರೀ ಹಿಟ್ಗೆ ಇಟ್ಟಿರೋಂಥ ಕುಕ್ಕರ್ಗೆ ನಾನಿಲ್ಲಿ ನನ್ನ ಪಾತ್ರೆನ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಸೊ ಕೆಳಗಡೆ ಒಂದು ಪ್ಲೇಟ್ ಅಥವಾ ಏನಾದ್ರು ಒಂದು ಸ್ಟ್ಯಾಂಡ್ ರೀತಿ ಇಡಿ, ಅದರಿಂದ ಪ್ರೀ ಹೀಟ್ ಆಗೋದಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಸೊ ಇದನ್ನು 30 ಮಿನಿಟ್ಸ್ ಬೇಕ್ ಮಾಡ್ಕೊಂಡಿದ್ದೀನಿ. ಆರಾಮಾಗಿ ಬೇಕಾಗಿದೆ ಆ್ಯಂಡ್ ತುಂಬ ನೀಟಾಗಿ ಕೂಡ ಬೇಕಾಗಿದೆ. ಇಲ್ಲಿ ಪಜಿತಿ ಅಂದರೆ ನನಗೆ ಚಾಕು ಸಿಗ್ತಾನೆ ಇರಲಿಲ್ಲ. ಒಂದೊಂದ್ಸಲ ಏನಾಗುತ್ತೆ ಅಂದರೆ ನಾನು ಇಡೋವಂಥ ವಸ್ತುಗಳು ನಾನು ಇಡೋ ಜಾಗದಲ್ಲೇ ಇರೋಲ್ಲ, ಅದು ಯಾಕೆ ಅಂತ ಗೊತ್ತಿಲ್ಲ, ನಾನು ಯಾವಾಗಲೂ ಪರದಾಡೋದೇ ಆಗುತ್ತೆ. ಸೊ ಇವಾಗ ನಾನು ಹೇಗೇಗೋ ಮಾಡಿ ಮಾರ್ಕಿಂಗ್ನ ಮಾಡಿಕೊಂಡೆ, ಬಟ್ ಮಾರ್ಕಿಂಗ್ ನನಗೆ ಅಸೆಂಬಲಾಗಿ ಸಿಗಲೇ ಇಲ್ಲ. ಜಸ್ಟ್ ನಾನು ಥ್ರೆಡ್ನ ಹಾಕಿ ಒಂದು ಅಂದಾಜು ಈ ರೀತಿ ಕಟ್ನ ಮಾಡ್ಕೊಂಡಿದ್ದೀನಿ. 2 ಲೇಯರಾಗಿ ಮಾಡ್ಕೊಂಡಿದ್ದೀನಿ, ಬಿಕಾಸ್ ಇವತ್ತು ಲೆಸ್ ಕ್ರೀಮ್ ಬೇಕಾಗಿರೋದು. ಅದರಿಂದ ಇಲ್ಲಿ ನಾನು ಜಾಸ್ತಿ ಬೇಸ್ ಸಿಗಬೇಕೇ ಹೊರತು ಕ್ರೀಮ್ ಜಾಸ್ತಿ ಬೇಡ ಅಂಥೇಳಿ. ಸೊ ಫಸ್ಟಿಗೆ ಇಲ್ಲಿ ಕೇಕ್ ಬೋರ್ಡ್ಗೆ ಸ್ವಲ್ಪ ಕ್ರೀಮ್ನ ಅಪ್ಲೈ ಮಾಡಿದ್ದೀನಿ. ಅದಾದಮೇಲೆ ಈ ರೀತಿ ಬಾಟಮ್ ಲೇಯರ್ನ ಹಾಕ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ನಾನು ಕಂಜ್ಯೂಸ್ ತಂದಲ್ಲಿ ಕ್ರೀಮ್ನ ಅಪ್ಲೈ ಮಾಡ್ತಾಯಿದ್ದೀನಿ, ಜಿಪ್ಪಣ ತಂದಲ್ಲಿ. ಸೊ ಅಲ್ಲಿಗೆ ಅರ್ಥ ಮಾಡ್ಕೊಬೋದು ಅವರ ಡಿಮ್ಯಾಂಡ್ ಯಾವ ರೀತಿ ಇದೆ ಅಂತ ಹೇಳಿ. ಸೊ ಪ್ರೈಸ್ ಕೂಡ ನಾನು ಜಾಸ್ತಿ ಇಟ್ಟಿಲ್ಲ, ಆ್ಯಸ್ ಇಟ್ ಈಸ್ ನಾನು 75 ರುಪೀಸ್ನೇ ತೊಗೊಂಡಿದ್ದೀನಿ, ಬಿಕಾಸ್ ವೆನಿಲಾ ಫ್ಲೇವರ್ ಕೂಡ ಆಗಿರೋದ್ರಿಂದ. ಅದಕ್ಕೇನು ಜಾಸ್ತಿ ಏನು ನಾನು ಆ್ಯಡ್ ಮಾಡಲ್ಲ, ಕ್ರಷ್ ಅಥವಾ ಇನ್ನೊಂದು ಆ್ಯಡ್ ಮಾಡಲ್ಲ, ಬಟ್ ಟೇಸ್ಟ್ ಚೆನ್ನಾಗಿರುತ್ತೆ. ಎಲ್ಲ ಅಂತಾರೆ ಬೇಕ್ರಿ ಥರ ಮಾಡ್ತೀರಾ ಅಂತ. ಬೇಕ್ರಿ ಥರ ಅಲ್ಲದೇ ಇದ್ದರೂ ಹೆಲ್ತಿಯಾಗಿ ಆ್ಯಂಡ್ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ಬೇಕ್ರಿಗಿಂತನೂ ಚೆನ್ನಾಗಿರುತ್ತೆ ಒಂದು ಕೈ ಅಂತ ಹೇಳ್ಬೋದು. ಬಟ್ ಎಲ್ಲರೂ ಯೋಚನೆ ಮಾಡೋದೇನು ಅಂದರೆ ಬೇಕ್ರಿಲೇ ಬೆಟರ್ ಅಂತೇಳಿ. ಸೊ ಏನು ಮಾಡೋ ಹಾಗಿಲ್ಲ. ಸೊ ಇವಾಗ ನಾನು ಕ್ರಮ್ ಕೋಟ್ಗೆಲ್ಲ ಕ್ರೀಮ್ನ ವೇಸ್ಟ್ ಮಾಡಿಲ್ಲ, ಡೈರೆಕ್ಟ್ ಪೈಪಿಂಗ್ ಬ್ಯಾಗ್ನಿಂದನೇ ಕ್ರೀಮ್ನ ಅಪ್ಲೈ ಮಾಡಿದ್ದೀನಿ, ಬಿಕಾಸ್ ನಿಮಗೆ ಗೊತ್ತಿರೋ ಹಾಗೆ ಲೆಸ್ ಕ್ರೀಮ್ ಕೇಕ್ ಇವತ್ತು. ಸೊ ಅದರಿಂದ ಎಷ್ಟು ಕ್ರೀಮ್ ಇದೆಯೋ ಆಲ್ಮೋಸ್ಟ್ ಸ್ವಲ್ಪನೇ ನಾನು ಕ್ರೀಮ್ನ ವಿಪ್ ಮಾಡ್ಕೊಂಡಿದ್ದೆ. ಸೊ ಅದಷ್ಟನ್ನು ಮಾತ್ರ ನಾನಿಲ್ಲಿ ಬಳಸಿದ್ದೀನಿ. ಪೂರ ನನಗೆ ಎಲ್ಲೆಲ್ಲಿ ಸಿಂಪಲಾಗಿ ಕ್ಯಾಪ್ಸ್ ಕಾಣ್ತಿದೆಯೋ ಅಲ್ಲೆಲ್ಲ ಕವರ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನೀಟಾಗಿ ಇದನ್ನು ಸ್ಮಚ್ ಮಾಡ್ತಾ ಕವರ್ ಮಾಡ್ತೀನಿ. ಐ ನೋ ಬೇಸ್ ಕೂಡ ಕಾಣ್ತಾ ಇದೆ, ಬಿಕಾಸ್ ಅಲ್ಲಿ ಕ್ರೀಮ್ನ ನಾವು ಕಮ್ಮಿ ಬಳಸಿರೋದ್ರಿಂದ ಬೇಸ್ ಕಾಣುತ್ತೆ, ಬಟ್ ಹಾಗೋ ಹೀಗೋ ಪೂರ್ತಿ ಕವರ್ನ ಮಾಡಿದ್ದೀನಿ. ಈ ರೀತಿ ಕ್ರೀಮ್ ಹೆವಿಯಾಗಿರಲಿ ಅಥವಾ ಒಂದು ಪರವಾಗಿಲ್ಲ, ಒಂದು ಮೀಡಿಯಮ್ ಆಗಿರಲಿ ಅಂದರೆ ಯಾವ ರೀತಿ ಬೇಕಾದ್ರೂ ನಾವು ಡೆಕೋರೇಷನ್ನ ಮಾಡ್ಬೋದು. ಬಟ್ ಈ ರೀತಿ ಕ್ರೀಮ್ ಕಮ್ಮಿ ಹಾಕಿ ಮಾಡಿ ಅಂತ ಯಾವಾಗ ಅಂತಾರೋ ಆವಾಗಲೇ ಟೆನ್ಷನ್ ಶುರುವಾಗೋಗಿರುತ್ತೆ, ಹೆಂಗಪ್ಪ ಮಾಡೋದು ಅನ್ನೋ ಥರ. ಬಿಕಾಸ್ ಹಾಗೋ ಹೀಗೋ ಮಾಡಲೇಬೇಕು ನಾವು. ಇವಾಗ ಮೇಲ್ಗಡೆ ಟಾಪ್ನೂ ಕೂಡ ನಾನು ಈ ರೀತಿ ಸ್ಮಚ್ ಮಾಡಿ ಕವರ್ ಮಾಡ್ಕೊಂಡಿದ್ದೀನಿ. ಸೊ ಕಮ್ಮಿ ಕ್ರೀಮ್ ಇರೋದ್ರಿಂದ ಶಾರ್ಪ್ ಎಜ್ ಕೊಡೋದು ಕೂಡ ತುಂಬ ಕಷ್ಟ ಆಗುತ್ತೆ. ಆ್ಯಂಡ್ ಅದನ್ನು ಸ್ವಲ್ಪ ಮೇಂಟೈನ್ ಮಾಡಿ, ಸ್ವಲ್ಪ ಪೇಷನ್ಸಿಂದ ಸ್ವಲ್ಪನೇ ಕ್ರೀಮ್ನ ಅಪ್ಲೈ ಮಾಡಿ ನಾವು ಕವರ್ ಮಾಡ್ಕೊಬೇಕಾಗತ್ತೆ. ಆ್ಯಂಡ್ ಫಿನಿಶಿಂಗ್ ಕೂಡ ಸ್ವಲ್ಪ ಡಿಸ್ಟರ್ಬ್ ಆಗೇ ಆಗುತ್ತೆ, ಬಟ್ ಆಗ ಅದನ್ನು ಹೇಗಾದರೂ ಕವರ್ ಮಾಡಿ ನೀಟ್ ಮಾಡ್ಕೊಳ್ಳೇಬೇಕು. ಸೊ ಅದೇ ನಮ್ಮ ಕೆಲಸ ಆಗಿರೋದ್ರಿಂದ. ಸೊ ಇವಾಗ ನಾನು ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನನಗೆಲ್ಲಿ ಗ್ಯಾಪ್ಸ್ ಕಾಣ್ತಾ ಇದೆಯೋ ಅಥವಾ ಶಾರ್ಪ್ ಎಡ್ಜಸ್ ಬರ್ತಾ ಇಲ್ಲ ಅಂತ ಅನ್ನಿಸ್ತಿದೆಯೋ ಆ ಕಡೆ ಮಾತ್ರ ನಾನು ಸ್ವಲ್ಪ ಕ್ರೀಮ್ನ ಅಪ್ಲೈ ಮಾಡಿ ರೀತಿ ಟರ್ನ್ ಮಾಡ್ತಾಯಿದ್ದೀನಿ ಟೇಬಲ್ನ. ಸೊ ಈ ರೀತಿ ಮಾಡೋದ್ರಿಂದ ನಮಗೆ ಒಂದು ಫಿನಿಶಿಂಗ್ ಪ್ರಾಪರಾಗಿ ಸಿಗುತ್ತೆ ಅನ್ನೋದಕ್ಕೋಸ್ಕರ. ಆ್ಯಂಡ್ ಗೈಸ್ ಯಾಕೋ ಗೊತ್ತಿಲ್ಲ, ವ್ಯೂಸ್ ಫುಲ್ ಡೌನ್ ಬರ್ತಾ ಇದೆ. ಬೇಜಾರಂತೂ ಮಾಡ್ಕೊಳ್ಳಲ್ಲ, 150 ಜನ ಬರಲಿ ಇಲ್ಲ 50 ಜನ ಬರಲಿ, ಅವ್ರಿಗೋಸ್ಕರನಾದರೂ ನಾನು ವೀಡಿಯೋ ಮಾಡೇ ಮಾಡ್ತೀನಿ. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಕೈ ಬಿಡಬೇಡಿ ಆಯಿತಾ.
ಎಲ್ಲ ವೀಡಿಯೋಗಳಲ್ಲೂ ಅದೇ ಹೇಳಿ ಹೇಳಿ ನಿಮಗೆ ತಲೆ ತಿಂದ್ಬಿಟ್ಟಿರ್ತೀನಿ. ಬಟ್ ಪ್ಲೀಸ್ ಗೈಸ್ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇಲ್ಲದೆ ನಾನು ಏನೇನು ಮಾಡೋಕ್ಕಾಗಲ್ಲ. ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಯಾರೆಲ್ಲ ನೋಡ್ತಾನೆ ರೆಗ್ಯುಲರಾಗಿ ನಾನು ವೀಡಿಯೋಸ್ಗಳನ್ನ ನೋಡ್ತಾನೆ ಇದ್ದೀರೋ. ಸೊ ಅವ್ರಿಗೆಲ್ರಿಗೂ ಥ್ಯಾಂಕ್ ಯು ಸೋ ಮಚ್. ಸ್ಟಾರ್ಟಪ್ನಿಂದ ಕೂಡ ನನಗೆ ತುಂಬ ಜನ ವೀಡಿಯೋಸ್ಗಳನ್ನ ನೋಡಿ ಆವಾಗಲಿಂದನೂ ಕೂಡ ಸಪೋರ್ಟ್ನ ಮಾಡ್ಕೊಂಬಂದಿದ್ದಾರೆ. ಅವರೆಲ್ರಿಗೂ ಕೂಡ ನನ್ನ ಕಡೆಯಿಂದ ತುಂಬ ತುಂಬ ಥ್ಯಾಂಕ್ಸ್. ಹಾಗೆ ಇದೇ ಥರ ಸಪೋರ್ಟ್ನ ಮಾಡ್ತಾಯಿರಿ. ಒಂದೊಳ್ಳೆ ಟಾರ್ಗೆಟ್ನ ನಾನು ತಲುಪ್ತೀನಿ ಅನ್ನೋ ನಂಬಿಕೆ ಇದೆ. ಬಟ್ ಪ್ಲೀಸ್ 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 ಸಪೋರ್ಟ್ನ ಮಾಡಿ ಆಯಿತಾ. ಸೊ ನೋಡ್ತಾ ಇದ್ರಲ್ಲ ಕಡಿಮೆ ಕ್ರೀಮ್ ಕೇಕ್ನ ಮಾಡೋದು ಎಷ್ಟು ಕಷ್ಟ ಅಂತ. ಒಂದು ಕಡೆ ಕವರ್ ಮಾಡಿ ಕ್ಲೀನ್ ಮಾಡಿರ್ತೀವಿ ಅಂದರೆ ಇನ್ನೊಂದು ಕಡೆ ಬೇಸ್ ಕಾಣ್ತಾ ಇರುತ್ತೆ. ಸೊ ಅದನ್ನು ಕೂಡ ಕವರ್ ಮಾಡಬೇಕಾಗುತ್ತೆ. ಅವ್ರಿಗೆ ಕ್ರೀಮ್ ಜಾಸ್ತಿ ಇಷ್ಟ ಇಲ್ಲ ಆ್ಯಂಡ್ ಜಾಸ್ತಿ ಸ್ವೀಟ್ ಕೂಡ ಇಷ್ಟಪಡಲ್ಲ. ಬಟ್ ಹತ್ತಿರದಲ್ಲಿ ಯಾವುದೋ ಒಂದು ಫಂಕ್ಷನ್ ಇದೆ. ಸೊ ಆ ಫಂಕ್ಷನ್ಗೆ ಕೇಕ್ ಬೇಕು. ಬಟ್ ಗ್ಯಾರಂಟಿ ಇಲ್ಲ, ನಾನು ಈಗಲೇ ಹೇಳ್ತಾ ಇದ್ದೀನಿ, ಗ್ಯಾರಂಟಿ ಇಲ್ಲ. ಬಿಕಾಸ್ ನಾನು ಮಾಡೋ ಕೇಕ್ ಟೇಸ್ಟ್ನ ಅವ್ರು ನೋಡಬೇಕು. ಫಸ್ಟಾಗಿ ಅವ್ರಿಗೆ ಇಷ್ಟ ಆಗಬೇಕು, ಮತ್ತು ಅವ್ರಿಗೊಂದು ನಂಬಿಕೆ ಬರಬೇಕು, ಕಾನ್ಫಿಡೆಂಟ್ ಬರಬೇಕು. ಅವ್ರು ಕೊಡೋದೋ ಬೇಡವೋ ಅನ್ನೋ ಕಾನ್ಫಿಡೆಂಟ್ ಬರಬೇಕು. ಸೊ ಅಲ್ಲಿವರೆಗೂ ಸ್ವಲ್ಪ ಡೌಟೇನೆ. ಸೊ ನಾನು ಗ್ಯಾರಂಟಿಯಾಗಿ ಹೇಳಲ್ಲ. ಫಸ್ಟ್ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ಲೆಸ್ ಕ್ರೀಮ್ ಆಗಿರೋದ್ರಿಂದ ಜಸ್ಟ್ ಒಂದು ಬಾರ್ಡರ್ ಹಾಕಿದ್ರೂ ಕೂಡ ನನಗೆ ಸಮಾಧಾನ ಇರಲ್ಲ. ಅದು ಅಲ್ಲದೆ ಫಿನಿಶಿಂಗ್ ಅಷ್ಟು ನೀಟಾಗಿ ಬಂದಿರಲ್ಲ. ಸೊ ಅದರಿಂದ ಏನು ಮಾಡ್ತಾಯಿದ್ದೀನಿ, ಇಲ್ಲೊಂದು ಎಲ್ಲೋ ನೋಡಿದ್ದ ಡಿಸೈನ್ನ ಮಾಡೋದಕ್ಕೆ ಟ್ರೈ ಮಾಡಿದೆ. ಬಟ್ ಅದು ಅಷ್ಟು ನನಗೆ ನೀಟ್ ಅನ್ನಿಸ್ಲಿಲ್ಲ. ಸೊ ಬಾರ್ಡರ್ನ ಜಸ್ಟ್ ಒಂದು ಪರ್ಲ್ ಬಾರ್ಡರಿಂದ ಕಂಪ್ಲೀಟ್ ಮಾಡ್ಕೊತಾ ಇದ್ದೀನಿ. ಸೊ ಕಮ್ಮಿ ಕ್ರೀಮ್ ಕೇಕ್ ಅಂತ ಅಂದಾಗ ನಾನು ಸ್ವಲ್ಪ ಕ್ರೀಮ್ ಕೂಡ ಸ್ವಲ್ಪನೇ ವಿಪ್ನ ಮಾಡ್ಕೊಂಡಿದ್ದೆ. ಸೊ ಲಿಮಿಟೆಡ್ ಕ್ರೀಮ್ನಲ್ಲಿ ಮಾಡಬೇಕು ಅಂತ ಅಂದಾಗಲ ಸ್ವಲ್ಪ ಟಫ್ ಅನಿಸುತ್ತೆ. ಬಟ್ ಟ್ರೈ ಮಾಡಿದ್ದೀನಿ ನಾನು ಆದಷ್ಟು ನೀಟಾಗಿ ಮಾಡೋದಕ್ಕೆ. ಇವಾಗ ಮಾಡಿರೋ ಡೆಕೋರೇಷನ್ ಅಷ್ಟು ನೀಟಾಗಿ ಬಂದಿಲ್ಲ, ನನಗೆ ಗೊತ್ತು. ಸೊ ಇವಾಗ ಬಾರ್ಡರ್ನ ಕಂಪ್ಲೀಟ್ ಮಾಡಿದ್ದೀನಿ. ಅದಾದಮೇಲೆ ನಾನು ಏನು ಮಾಡಿದೆ, ಮೇಲ್ಗಡೆ ಕೂಡ ಬಾರ್ಡರ್ನ ಮಾಡೋಣ, ಆವಾಗಲಾದ್ರೂ ಚೆನ್ನಾಗಿ ಕಾಣುತ್ತಾ ಅಂತ ಟ್ರೈ ಮಾಡಿದೆ. ಬಟ್ ಆವಾಗಲೂ ಕೂಡ ಏನೋ ಒಂದು ಸ್ವಲ್ಪ ಖಾಲಿ ಅನ್ಸೋದಕ್ಕೆ ಶುರುವಾಯಿತು ನನಗೆ. ಬಟ್ ಪೂರ್ತಿ ಬಾರ್ಡ್ರನ್ನ ಮಾಡಿದೆ. ಅದಾದಮೇಲೆ ಮತ್ತೆ ನಾನೇನು ಮಾಡಿದೆ, ಈ ರೀತಿ ಬೇಸ್ನ ಸ್ವಲ್ಪ ಮಾತ್ರ ಹಾಫ್ ನಾನು ಕವರ್ ಮಾಡಿದ್ದೀನಿ. ಬಟ್ ಇನ್ನು ಹಾಫ್ ಇದೆಯಲ್ಲ, ಸೊ ಅದು ಕೂಡ ಸ್ವಲ್ಪ ಮೆಸ್ಸಿ ಆಗಿದೆ. ಅಂದರೆ ಪೂರ್ತಿ ನೀಟಾಗಿ ಕವರ್ ಆಗಿಲ್ಲ. ಸ್ವಲ್ಪ ಕ್ರೀಮ್ ಬಳಸಿದ್ದೀವಿ, ಅದಲ್ಲದೆ ಕ್ರಮ್ ಕೋಟ್ ಕೂಡ ಮಾಡಿಲ್ಲ, ಸೆಟ್ ಆಗೋದಕ್ಕೂ ಕೂಡ ಇಟ್ಟಿಲ್ಲ. ಅಂಥದ್ರಲ್ಲಿ ಪೂರ್ತಿ ಬೇಸ್ ಏನಿದೆ ಅಷ್ಟು ನೀಟಾಗಿ ಕಾಣ್ತಾ ಇರಲಿಲ್ಲ. ಅಂದರೆ ಒಂಥರ ಪ್ಲೇನ್ ರೀತಿ 4 ಲೈನ್ ಎಳ್ದಿದ್ದೀನಿ. ಅದು ಏನೋ ಒಂಥರ ನನಗೆ ಇಷ್ಟ ಆಗ್ತಿರ್ಲಿಲ್ಲ. ಸೊ ಅವಾಗ ಏನು ಮಾಡಿದೆ, ಮತ್ತು ಅದ್ರ ಮೇಲೆ ಕೂಡ ಮತ್ತೆ ಲೈನ್ಸ್ಗಳನ್ನ ಹಾಕ್ತಾ ಹೋದೆ ನಾನು. ಫುಲ್ ಕವರ್ ಮಾಡಿಬಿಡೋಣ ಅಂತ. ಫಸ್ಟೇ ಮಾಡಿದರೆ ಬೆಟರ್ ಆಗಿರ್ತಿತ್ತು. ಬಾರ್ಡರ್ ಆದಮೇಲೆ ಮಾಡಿದರೆ ಸ್ವಲ್ಪ ಟಫ್ ಆಯಿತು. ಬಟ್ ಪೂರ್ತಿ ಹುಷಾರಾಗಿ ನಾನು ಬಾರ್ಡರ್ಗೂ ಟಚ್ ಆಗದೆ ಇರೋ ಹಾಗೆ ಮಾಡ್ಕೊಂಡು ಪೂರ್ತಿ ಕವರ್ ಮಾಡಿದ್ದೀನಿ ಆಲ್ಮೋಸ್ಟ್. ನೀವೇ ನೋಡ್ಬೋದು ಯಾವ ರೀತಿ ಫೈನಲ್ ಲುಕ್ ಕಾಣುತ್ತೆ ಅನ್ನೋದನ್ನು. ಸೊ ನೋಡ್ತಾ ಇದ್ರಲ್ಲ, ಬಾರ್ಡರ್ ಟಚ್ ಆಗದೆ ಇರೋ ಹಾಗೆ ನಾನು ಅಲ್ಲಲ್ಲೇ ಲಾಸ್ಟ್ ಎಡ್ಜಸ್ನ ಒಳಗಡೆ ಆದಂಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಸೊ ದಟ್ ಅದರಿಂದ ಜಾಸ್ತಿ ಮೆಸ್ಸಿ ಆಗೋಲ್ಲ ಆ್ಯಂಡ್ ಬಾರ್ಡರ್ ಕೂಡ ಡಿಸ್ಟರ್ಬ್ ಆಗೋಲ್ಲ. ಬಟ್ ಹಾಗೂ ಸ್ವಲ್ಪ ಇದು ಕಾಣ್ತಿತ್ತು ಅಂತ ನನಗೆ ಅನ್ನಿಸ್ತಿದೆ. ಸೊ ನಿಮಗೆ ಹೇಗೆ ಅನ್ನಿಸ್ತಾ ಇದೆ, ಅಂದರೆ ಯಾವ ರೀತಿ ಕಾಣ್ತಾ ಇದೆ ಅನ್ನೋದನ್ನು ಪ್ಲೀಸ್ ಹೇಳಿ. ಹಾಗೆ ಇನ್ನೊಂದು ಕೇಳಬೇಕಿತ್ತು, ನಿಮ್ಗೆ ಯಾರಿಗಾದರೂ ವ್ಯೂಸ್ ಬಗ್ಗೆ ಒಂದು ನಾಲೆಡ್ಜ್ ಇದ್ದರೆ ಸೊ ಪ್ಲೀಸ್ ಅದನ್ನು ಕೂಡ ಶೇರ್ ಮಾಡಿ. ಜಾಸ್ತಿ ವ್ಯೂಸ್ ಬರೋದಕ್ಕೆ ಏನು ಮಾಡಬೇಕು ಅಂತ, ಅಂದರೆ ರಾಂಗ್ ಐಡಿಯಾಸ್ಗಳು ಕೊಡಬೇಡಿ ಪ್ಲೀಸ್. ಬಟ್ ಒಳ್ಳೆಯದಾಗಿ ಯಾವ ರೀತಿ ನಾನು ವ್ಯೂಸ್ಗಳನ್ನ ಇನ್ಕ್ರೀಸ್ ಮಾಡ್ಬೋದು, ಅಥವಾ ಅಂದರೆ ಏನೇನು ಚೇಂಜಸ್ ಮಾಡಬೇಕು ನನ್ನ ವೀಡಿಯೋಸ್ನಲ್ಲಿ, ನಾನು ಮಾತಾಡೋ ವಿಧಾನನೇ ಆಗಿರ್ಬೋದು, ಅಥವಾ ಬ್ಯಾಕ್ ಸೈಡ್ ಅಂತೂ ನಾನು ಆಲ್ಮೋಸ್ಟ್ ಫುಲ್ ಚೇಂಜ್ ಮಾಡಿದ್ದೀನಿ. ಸೊ ಅದು ನನಗನ್ಸೋ ಪ್ರಕಾರ ಅದರ ಅವಶ್ಯಕತೆ ಇಲ್ಲ ಅಂದ್ಕೊಂಡಿದ್ದೀನಿ. ಬ್ಯಾಕ್ ಸೈಡೆಲ್ಲನೂ ವಿಡಿಯೋ ಕ್ವಾಲಿಟಿ ಕೂಡ ಆಲ್ಮೋಸ್ಟ್ ಚೆನ್ನಾಗೇ ಮಾಡ್ತಾಯಿದ್ದೀನಿ. ಬಟ್ ಆದರೂ ಸ್ವಲ್ಪ ವ್ಯೂಸ್ ಡೌನ್ ಆಗ್ತಾಯಿದೆ. ಅದಕ್ಕೆ ಏನು ಮಾಡ್ಬೋದು ಅನ್ನೋದನ್ನು ಒಂದು ಟಿಪ್ಸ್ನ ನಿಮ್ಮ ಕಡೆಯಿಂದ ನಾನು ಕೇಳೋದಕ್ಕೆ ಇಷ್ಟಪಡ್ತೀನಿ. ನೋಡೋಣ ನಿಮ್ಮ ಕಡೆಯಿಂದ ಯಾವ ರೀತಿ ಟಿಪ್ಸ್ ಬರುತ್ತೆ ಅಂತ. ಸೊ ಇವಾಗ ನೋಡ್ತಾ ಇದ್ರಲ್ಲ, ಈ ರೀತಿ ಕವರ್ ಮಾಡಿದ್ದೀನಿ. ಬಟ್ ಎಲ್ಲೋ ಒಂದು ಕಡೆ ಒಂದು ಸೈಡ್ ಮಾತ್ರ ನನಗೆ ಚಿಕ್ಕದಾಗಿ ಮತ್ತು ಇನ್ನೊಂದು ಸೈಡ್ ದಪ್ಪನಾಗಿ ಬಂದಿದೆ ಬಾರ್ಡರ್ ಲೈನ್ಸ್ಗಳು ಅನ್ನಿಸ್ತು. ಬಟ್ ಇಟ್ಸ್ ಓಕೆ, ಜಸ್ಟ್ ಫಾರ್ ಟೇಸ್ಟ್. ಯಾವುದೇ ರೀತಿ ಫಂಕ್ಷನ್ಗೋ ಅಥವಾ ಬರ್ತ್ಡೇಗೋ ಅಲ್ಲ. ಬಟ್ ಆದರೂ ನಾನು ಆದಷ್ಟು ಟ್ರೈ ಮಾಡಿದ್ದೀನಿ ಕಡಿಮೆ ಕ್ರೀಮ್ನಲ್ಲಿ ಪೂರ್ತಿ ಚೆನ್ನಾಗಿ ಡೆಕೋರೇಷನ್ ಮಾಡೋದಕ್ಕೆ. ಹಾಗೂ ಹೀಗೋ ಈ ರೀತಿ ರೆಡಿ ಆಗಿದೆ. ಐ ಹೋಪ್ ಗೈಸ್ ಇವತ್ತಿನ ಡೆಕೋರೇಷನ್ ನಾನು ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಶುಗರ್ ಬಾಲ್ಸ್ನ ಕೂಡ ಸ್ಪ್ರಿಂಕಲ್ ಮಾಡಿದ್ದೀನಿ. ಹಾಗೆ ಸೈಡ್ಸ್ನಲ್ಲಿ ಪುಟ್ಟ ಹಾರ್ಟ್ಗಳನ್ನ ಮಾಡಿದ್ದೀನಿ. ಸೊ ದಟ್ ನಾನು ಸೈಡ್ನ ಕ್ರೀಮ್ ಏನಿದೆ
ಬಿಕಾಸ್ ನಾವು ಕಮ್ಮಿ ಕ್ರೀಮ್ ಬಳಸಿರೋದ್ರಿಂದ ಏನಾಗುತ್ತೆ ಬೇಸ್ ಕಾಣುತ್ತೆ. ಸೊ ಬೇಸ್ ಕಾಣೋವಾಗ ಒಂದು ಲುಕ್ ಚೆನ್ನಾಗಿರಲ್ಲ ಅನ್ನೋದಕ್ಕೋಸ್ಕರ ಪುಟ್ಟ ಹಾರ್ಟ್ಗಳನ್ನ ಮಾಡ್ಕೊಂಡು ಹೋಗಿದ್ದೀನಿ ಅದೇ ಪೈಪಿಂಗ್ ಬ್ಯಾಗ್ನ ಬಳಸಿ. ಸೊ ಇವತ್ತು ಯಾವುದೇ ರೀತಿ ನೋಸಲ್ನ ಬಳಸಿಲ್ಲ. ಆ್ಯಂಡ್ ಬ್ಯೂಟಿಫುಲ್ ಆಗಿರುವಂಥ ಸಿಂಪಲ್ ಡೆಕೋರೇಷನ್ನ ಮಾಡಿದ್ದೀನಿ. ಬ್ಯೂಟಿಫುಲ್ ಆಗಿದೆಯೋ ಇಲ್ವೋ ಅನ್ನೋದನ್ನು ನೀವೇ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬಿಕಾಸ್ ನನಗೆ ಸ್ವಲ್ಪ ಡೌಟ್ ಇದೆ ಇವತ್ತಿನ ಡೆಕೋರೇಷನ್ ನಿಮ್ಗೆ ಇಷ್ಟ ಆಗುತ್ತೋ ಇಲ್ವೋ ಅಂತ. ಆ್ಯಂಡ್ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದೇ ಥರ ನೀವೆಲ್ಲರೂ ಸಪೋರ್ಟ್ನ ಮಾಡ್ತಾಯಿರಿ. ಮತ್ತೆ ಸಿಗೋಣ ಇನ್ನೊಂದು ಯಾವುದಾದ್ರೂ ಒಂದು ಬ್ಯೂಟಿಫುಲ್ ಯೂನಿಕ್ ಆಗಿರುವಂಥ ಡೆಕೋರೇಷನ್ ಆ್ಯಂಡ್ ಐಡಿಯಾಸ್ ಜೊತೆ. ಸೊ ಇದೇ ಥರ ನಿಮ್ಮ ಸಪೋರ್ಟ್ ಇದ್ದರೆ ಇನ್ನೂ ಒಂದು ಒಳ್ಳೆ ವೀಡಿಯೋಸ್ಗಳನ್ನ ಖಂಡಿತ ತರ್ತೀನಿ. ಸೊ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ. ಹಾಗೆ ಸಬ್ಸ್ಕ್ರೈಬ್ ಆಗಿ ಹೊಸಬ್ರಾದರೆ. ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್. ಮತ್ತೆ ಸಿಗೋಣ ಇನ್ನೊಂದು ಬ್ಯೂಟಿಫುಲ್ ವೀಡಿಯೋ ಜೊತೆಗೆ. ಒನ್ಸ್ ಅಗೇನ್ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್. ಸ್ಟೇ ಟ್ಯೂನ್. ಬಾಯ್.